ಕೇಳಿಸ್ಕೊಳ್ಳೋದು ಮುಖ್ಯ, ಕೇಳಿಸ್ಕೊಳ್ಳೋದಕ್ಕೆ ಜನ ಸಿಕ್ಕೋದು ಮುಖ್ಯ. ನಿನಗೊಂದು ವಿಚಿತ್ರ ಘಟನೆ ಹೇಳ್ತೇನೆ. ವಸ್ತು ಪ್ರದರ್ಶನದಲ್ಲಿ ಎಲ್ಲ ಹುಡುಗರು ಇಂಗ್ಲಿಷ್ನಲ್ಲಿ ನನಗೆ ವಿವರಣೆ ಕೊಡಲು ಒದ್ದಾಡ್ತಾ ಇದ್ರು. ಕನ್ನಡದಲ್ಲೇ ಹೇಳರು ಅಂದರೆ ಮಾಸ್ತರರು ಇಂಗ್ಲಿಷ್ನಾಗ ಹೇಳಬೇಕು ಅಂತ ಹೇಳ್ಯಾರ ಸರ್ ಎಂದು ತಮ್ಮ ಅಸಹಾಯಕತೆಯನ್ನು ತೋರಿಸ್ಕೊಂಡಿದ್ರು. ಶ್ರೀಮಂತ ಒಂದಿಷ್ಟು ರೂಪಾಯಿ ಕದ್ದರೆ ಅದನ್ನು ಕಳವು ಅನ್ಬಹುದಾ? ಬೇಕಾದರೆ ಹಾಬಿ ಅನ್ಬೋದು, ಮೋಜು ಅನ್ಬೋದು, ಸಮಾಜವನ್ನು ಪರೀಕ್ಷೆ ಮಾಡೋದಕ್ಕೆ ಮಾಡ್ತಿದ್ದಾನೆ ಅಂತಲೂ ಅನ್ಬೋದು. ಬಡವ ಕದ್ದರೆ ಕಳ್ಳತನ. www.kelikathaya.com ಈ ಸೈಟಿಗೆ ಹೋಗಿ ಒಂದೇ ಒಂದು ಬಟನ್ ಒತ್ತಿ ನೀವೆಲ್ಲಿದ್ದೀರೋ ಅಲ್ಲಿಗೆ ನಿಮ್ಗೆ ಆಡಿಯೋ ಸಿಗುತ್ತೆ. ಅದು 12 ಕಥೆಗಳು, 5 ಗಂಟೆಗಿಂತ ಜಾಸ್ತಿ ಕಥೆಗಳು, ಕನ್ನಡದ ಕಥೆಗಳು.